ಕೋಡಿ ಶ್ರೀಗಳು ನುಡಿಯುವ ಭವಿಷ್ಯ ಎಂದೂ ಸುಳ್ಳಾಗಿಲ್ಲ. ಈಗ ಮತ್ತೊಂದು ಭವಿಷ್ಯ ನುಡಿದಿದ್ದಾರೆ. ಶುಭಕೃತ ನಾಮ ಸಂವತ್ಸರದಲ್ಲಿ ಪ್ರಾಕೃತಿಕ ವಿಕೋಪಗಳು ಸಾಲು ಸಾಲಾಗಿ ಸಂಭವಿಸಿ ಅತಿವೃಷ್ಟಿ ಅನಾವೃಷ್ಟಿ ಹೆಸರಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳು ಮನುಷ್ಯನನ್ನು ಕಾಡಲಿದೆ ಎಂದು ಸುಕ್ಷೇತ್ರ ಹಾರನಹಳ್ಳಿ ಕೋಡಿಮಠದ ಡಾ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಮತ್ತೊಂದು ಭಯಂಕರ ಭವಿಷ್ಯ ನುಡಿದಿದ್ದಾರೆ. ತಮ್ಮನ್ನು ಭೇಟಿ ಮಾಡಿದ ಸುದ್ದಿಗಾರರೊಂದಿಗೆ ಭವಿಷ್ಯದ ರಹಸ್ಯವನ್ನು ಎಳೆಯಳೆಯಾಗಿ ಬಿಡಿಸಿಟ್ಟ ಕೋಡಿ ಶ್ರೀಗಳು, ಆಕಾಶ ಗರ್ಜಿಸುತ್ತದೆ, ಎಲ್ಲೆಂದರಲ್ಲಿ ಗುಡುಗು ಮಿಂಚು ಗಾಳಿ ಮಳೆಯಿಂದಾಗಿ ಪ್ರಕೃತಿ ಅಲ್ಲೋಲ ಕಲ್ಲೋಲ ಆಗ್ತದೆ. ಹಾಗಾಗಿ ಎಚ್ಚರದಿಂದ ಇರುವಂತೆ ಮತ್ತೊಂದು ಭಯಂಕರ ಭವಿಷ್ಯವನ್ನು ನುಡಿಯುವ ಮೂಲಕ ಕೋಡಿ ಶ್ರೀಗಳು ಮನುಕುಲವನ್ನು ಎಚ್ಚರಿಸಿದ್ದಾರೆ. ಮೊದಲೇ ಹೇಳಿದ್ದೆ, ಗುಡುಗು ಮಿಂಚು ಗಾಳಿ ಮಳೆ ಪ್ರಕೃತಿ ಅಲ್ಲೋಲ ಕಲ್ಲೋಲ ಆಗ್ತದೆ ಅಂತ. ಆಮೇಲೆ ಬಯಲಸೀಮೆ ಮಲೆನಾಡು ಆಗ್ತದೆ, ಮಲೆನಾಡು ಬಯಲಸೀಮೆಯನ್ನು ಬಯಸ್ತಾರೆ. ಇದು ಇನ್ನೂ ಮುಂದುವರಿತದೆ. ಈ ಸಂವತ್ಸರದ ಫಲ ಹಿಡಿದ್ರೆ ಮೇಘ ಗರ್ಜಿಸೀತು, ಭೂಮಿ ತಲ್ಲಣಗೊಂಡಿತು, ಭೂಮಿ ಕಂಪನಗಳು ಗುಡ್ಡುಗಳು ಬೀಳ್ತಕ್ಕಂಥದ್ದು, ಕೆರೆ ಕಟ್ಟೆಗಳನ್ನು ಒಡೆದೋಗ್ತಕ್ಕಂಥದ್ದು, ಮೊದಲೇ ಹೇಳಿದ್ದಲ್ಲ ನಾನು ಹೋಗ್ತಕ್ಕಂಥದ್ದು, ಇದು ಈ ಸಂವತ್ಸರದ ಕಡೆವರೆಗೂ ಇರುತ್ತಿದೆ. ಮುಂಗಾರು ಮಳೆ ಕಳೆದ ಮೇಲೆ ಹಿಂಗಾರು ಕಮ್ಮಿ ಆಗ್ತದೆ, ಆದರೆ ಅಕಾಲ ಮಳೆಗಳು ಹೆಚ್ಚಾಗ್ತದೆ. ಆದರೂ ಈ ಥರ ಮೋಡ ಗದ್ದಲ ಮಾಡೋದು ಇದ್ದೇ ಇರ್ತದೆ. ಆಶ್ವೀಜ ಕಾರ್ತೀಕದಲ್ಲಿ ದೇಶಕ್ಕೆ ಕಷ್ಟ ಇದೆ, ಪಂಗ ಇದೆ, ನೋವಿದೆ, ರೋಗ ರುಜಿನಗಳು, ಕಳ್ಳ ಕಾಕರ ಕಾಟಗಳು, ಅಪಮೃತ್ತಿಗಳು, ಕೊಲೆಗಳು, ಮತೀಯ ಗಲಭೆಗಳು, ಅಂತಾರಾಷ್ಟ್ರೀಯ ಮಟ್ಟದ ವಿಕೋಪಕ್ಕೆ ತುತ್ತಾಗ್ತಕ್ಕಂಥದ್ದು ಎಲ್ಲವೂ ಇನ್ನೂ ಇದೆ, ಇನ್ನೂ ಹೆಚ್ಚುತ್ತದೆ. ರಾಜಕೀಯದಲ್ಲಿ ಕಲಹಗಳಾಗ್ತದೆ, ಗುಂಪುಗಳಾಗ್ತದೆ, ಮಳೆ ಬೆಳೆಗಳು ಬೆಳೆ ಮಳೆ ಬರುತ್ತೆ ಬೆಳೆ ಸಿಕ್ಕಲ್ಲ, ಬೆಳೆ ಬರುತ್ತೆ ಮಳೆ ತಿಂದಾಗ್ತದೆ. ಈ ಸಂವತ್ಸರದ ಫಲ ಶುಭಕೃತ ನಾಮ ಶುಭ ಅಂತ ಹೇಳಿದೆ ನಾನು, ಅದಲ್ಲ ಹಾಗೆ ಇಂದು ನಡೀತಾ ಇದೆ. ಕಳ್ಳಕಾಕರ ಜಾಸ್ತಿ ಆಗ್ತದೆ, ಬಲಾಢ್ಯ ಪೃಥ್ವಿ ಅದು ಸ್ವಲ್ಪ ಇನ್ನೂ ಹೆಚ್ಚಿನವಾಗ್ತದೆ. ಇನ್ನೂ ಮಳೆ ಆಗುತ್ತೆ ಅಂತ ಹೇಳೋದಕ್ಕಿಂತ ಮೇಘ ಗರ್ಜಿಸಿತು ಅಂತ ಒಂದು ಶಬ್ದ ಬರುತ್ತೆ. ಮೇಘ ಅಂದರೆ ಆಕಾಶ ಗರ್ಜಿಸ್ತದೆ, ಎಲ್ಲಿ ಬೇಕಲ್ಲೇ ಗರ್ಜಿಸ್ತದೆ, ಖಂಡಮಂಡಲ ಅಂತೇಳಿ. ಭೂಮಿ ಕಂಪಿಸೀತು ಅಂದರೆ ಭೂಕಂಪ, ಗುಡ್ಡ ಗುಡ್ಡಗಳು ಇರ್ತಕ್ಕಂಥದ್ದು ನೋಡಿ, ಮನೆ ಊರುಗಳು ಬಾಳಗಳೇ ಅಂತ ಹೇಳಿದ್ ನಾನು. ಬಳ್ಳಾರಿಯಲ್ಲಿ ಹೇಳಿದೆ ಮಳೆ ಜಾಸ್ತಿ ಆಗುತ್ತೆ ಅಂತ ಹೇಳಿದೆ. ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಭಂಗವಾಗುತ್ತೆ ಅಂತ ಹೇಳಿದೆ ನಾನು. ಬಳ್ಳ ಕಳ್ಳ ಕೂರ್ತಾ ಇದೆ ಅಂತ. ಮತೀಯ ಗಲಭೆ ಇನ್ನೂ ಹೆಚ್ಚಾಗ್ತದೆ, ಸಾವು ನೋವು ಹೆಚ್ಚಾಗ್ತದೆ, ಅಶಾಂತಿ ಇದೆ. ಕಾರ್ತೀಕ ಆಶ್ವಿನಲ್ಲಿ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಗೊಂದಲಗಳು, ಸಾವು ನೋವುಗಳಾಗ ಲಕ್ಷಣ ಮಾಡಿದೆ, ಜಲ ತಲ್ಲಣ ಬರ್ತಾರೆ.